ಮದ್ದೂರು ತಾಲೂಕು ಬುಜ್ವಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಅಂಬೇಡ್ಕರ್ ಪ್ರೌಢಶಾಲೆ ಮುಖ್ಯ ಶಿಕ್ಷಕ ಹಾಗೂ ಮುಖ್ಯ ಶಿಕ್ಷಕರ ಸಂಘದ ತಾಲೂಕು ಕಾರ್ಯದರ್ಶಿ ಚಂದ್ರಶೇಖರ್ ಉದ್ಘಾಟಿಸಿದರು. ನಂತರ ಚಂದ್ರಶೇಖರ್ ಅವರು ಮಾತನಾಡಿ, ಮಕ್ಕಳಲ್ಲಿರುವ ಅಪರೂಪದ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸಲು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವು ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಮೊಳಕೆಯಲ್ಲಿ ಕಂಡಂತಹ ವಿದ್ಯಾರ್ಥಿಗಳ ಪ್ರತಿಭೆಗಳನ್ನು ನೀರೆರೆದು ಪೋಷಿಸುವ ಜವಾಬ್ದಾರಿ ಪೋಷಕರು ಮತ್ತು ಶಿಕ್ಷಕರ ಮೇಲಿದೆ. ಸರ್ಕಾರ ಜಾರಿಗೆ ತಂದಿರುವ ಇಂತಹ ಕಾರ್ಯಕ್ರಮಗಳನ್ನು ಸಮರ್ಪಕವಾಗಿ ಬಳಸಿಕೊಳ್ಳಬೇಕೆಂದು ಕರೆ ನೀಡಿದರು. ನಂತರ ಸಮೂಹ ಸಂಪನ್ಮೂಲ ವ್ಯಕ್ತಿ ಎಚ್.ಜಿ. ನಾಗರಾಜ್ ಅವರು ಮಾತನಾಡಿ, ವಿದ್ಯಾರ್ಥಿಗಳು ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಭಾಗವಹಿಸುವುದರ ಮೂಲಕ ಸಿಗಲಿರುವ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕೆಂದರು. ಪೋಷಕರಿಗಿಂತ ಶಿಕ್ಷಕರು ಮಕ್ಕಳಲ್ಲಿನ ಪ್ರತಿಭೆಗಳನ್ನು ಗುರುತಿಸಿ ಪ್ರತಿಭೆ ಇರುವ ಮಕ್ಕಳನ್ನು ಬೆಳವಣಿಗೆಯ ಹಾದಿಯತ್ತ ಕರೆದೊಯ್ಯಬೇಕೆಂದರು. ಇನ್ನು ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯ ಶಿಕ್ಷಣ ಸಂಯೋಜಕ ರವಿ, ಸಮೂಹ ಸಂಪನ್ಮೂಲ ವ್ಯಕ್ತಿ ಎಚ್.ಜಿ. ನಾಗರಾಜ್ ಅವರನ್ನು ಇಂದು ಬೆಳಗ್ಗೆ 11:30ರಲ್ಲಿ ಅಭಿನಂದಿಸಲಾಯಿತು. ಕೆಕೆಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜಯರಾಜು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಶಿಕ್ಷಕರ ಸಂಘದ ನಿರ್ದೇಶಕ ವೈಸಿ ಪ್ರಸನ್ನ, ಉಪಾಧ್ಯಕ್ಷ ಲೋಕೇಶ್, ಎಸ್ಡಿಎಂಸಿ ಅಧ್ಯಕ್ಷ ನಾಗರಾಜು, ಮುಖ್ಯ ಶಿಕ್ಷಕ ಕೆಸಿ ಪ್ರಸನ್ನಕುಮಾರ್, ಸರ್ಕಾರಿ ನೌಕರರ ಸಂಘದ ನಿರ್ದೇಶಕ ಕೆ ಮಂಜು, ಶಾಲಾ ಆಡಳಿತ ಮಂಡಳಿ ಉಪಾಧ್ಯಕ್ಷರು, ಸದಸ್ಯರು, ಶಿಕ್ಷಕರು ಉಪಸ್ಥಿತರಿದ್ದರು. ತುಂಬಾ ಎಲ್ಲರೂ ಇಷ್ಟಪಡ್ತಾರೆ. ಊರಿನ ಎಲ್ಲ ವಿದ್ಯಾವಂತರು ಮತ್ತೆ ಪೋಷಕರು ಬಂದಿದ್ದೀರಿ. ನನ್ನ ಮಗು, ನನ್ನ ಮಕ್ಕಳು ಹೇಗೆ ಇಲ್ಲಿ ಪ್ರದರ್ಶನ ಮಾಡ್ತಾರೆ ಕಲೆಯನ್ನ ಅಂತ ಕಂತು ಹುಡುಕೋದಕ್ಕೆ ಬಂದಿದ್ದೀರಿ. ಈ ಕಲೆಯನ್ನ ಪ್ರದರ್ಶನ ಮಾಡೋದಕ್ಕೆ ಇದೊಂದು ಸೂಕ್ತ ವೇದಿಕೆ ಮಕ್ಕಳೇ. ಈ ವೇದಿಕೆಯನ್ನು ನೀವೆಲ್ಲರೂ ಕೂಡ ಬಳಸ್ಕೋಬೇಕು. ಗೆದ್ದವರು ಮುಂದಿನ ಹಂತಕ್ಕೆ ಹೋಗ್ತೀರಿ, ಸೋತವರು ನಿರಾಸೆ ಆಗ್ಬೇಡಿ ಮಕ್ಕಳೇ. ಮುಂದಿನ ವರ್ಷ ಮಾಮೂಲಿ ನಿಮಗೆ ಪ್ರತಿಭಾ ಕಾರಂಜಿ ಇರುತ್ತೆ, ಅದರಲ್ಲಿ ಭಾಗವಹಿಸಿ. ಎಷ್ಟರ ಮಟ್ಟದಲ್ಲಿ ಗೆದ್ದಂತವ್ರು ಹೋಬಳಿ ಮಟ್ಟಕ್ಕೆ ಹೋಗ್ತೀರಾ, ಹೋಬಳಿ ಮಟ್ಟದಲ್ಲಿ ಗೆದ್ದಂತವ್ರು ತಾಲೂಕು ಹಂತಕ್ಕೆ ಹೋಗ್ತೀರಾ, ತಾಲೂಕು ಹಂತದಲ್ಲಿ ಗೆದ್ದಂತವ್ರು ಜಿಲ್ಲಾ ಹಂತಕ್ಕೆ ಹೋಗ್ತೀರಾ, ಜಿಲ್ಲಾ ಹಂತದಲ್ಲಿ ಗೆದ್ದಂತವ್ರು ರಾಜ್ಯ ಮಟ್ಟಕ್ಕೆ ಹೋಗ್ತೀರಾ. ನಿಮ್ಮ ಪ್ರತಿಭೆ, ಅದು ಮದ್ದೂರು ತಾಲೂಕಿನ ಈ ಕೊನೆಯ ಗ್ರಾಮ ಬುಜ್ವಳ್ಳಿಯಿಂದ ನೀವು ಹೊರಟು ಹಿಮಾಲಯ ಪರ್ವತದ ಎತ್ತರಕ್ಕೆ ನಿಮ್ಮ ಎಲ್ಲ ಒಂದು ತಂಪು ಇಂಪು ಪಸರಿಸಲಿ ಅಂತ ಹೇಳ್ತಾ ಮಕ್ಕಳೇ, ನಿಮ್ಗೆಲ್ಲರೂ